తప్పదో ఏం తప్పదో ನಾನು ಒಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ ಡ್ಯಾಡಿ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಡ್ಯಾಡಿ ನಾವಿಬ್ರು ತುಂಬಾನೇ ಪ್ರೀತಿಸ್ತಾ ಇದ್ದೀವಿ ಸಂತೋಷ ಅದು ಪ್ರೀತಿ ಅಲ್ವಾ ಅದನ್ನ ಇನ್ಫ್ಯಾಚುಯೇಷನ್ ಅಂತಾರೆ ಒಂದು ರೀತಿ ಹುಚ್ಚು ವ್ಯಾಮೋಹ ಈ ವಯಸ್ಸಿನಲ್ಲಿ ದಿಢೀರ್ ಅಂತ ಒಂದು ಹುಡುಗಿ ನೋಡಿದ ತಕ್ಷಣ ಹಾಗೆ ಅನ್ಸೋದು ಸಹಜ ಇದು ದಿಢೀರ್ ಅಂತ ಹುಟ್ಟಿರೋ ಪ್ರೀತಿ ಅಲ್ಲ ಡ್ಯಾಡಿ 4 ವರ್ಷಗಳ ಹಿಂದೆ ಹುಟ್ಟಿರೋ ಪ್ರೀತಿ ಸಂತೋಷ ಪ್ರತಿಯೊಂದು ವಿಷಯನ ನನ್ನತ್ರ ಹೇಳ್ತಾ ಇದ್ದವನು ಈ ವಿಷಯ ಯಾಕೆ ಮುಚ್ಚಿಟ್ಟೆ ಈ ವಿಷಯದ ಬಗ್ಗೆ ನಿಮ್ಮತ್ರ ಮಾತಾಡಕ್ಕೆ ಬಂದಾಗೆಲ್ಲ ನನಗೆ ಮಾತಾಡಕ್ಕೆ ಆಗ್ತಾ ಇರಲಿಲ್ಲ ಡ್ಯಾಡಿ ತುಂಬಾನೇ ಭಯ ಆಗ್ತಾ ಇತ್ತು ಈಗಿನ ಕಾಲದ ಹುಡುಗಿರು ಕಣ ತುಂಬಾ ಫಾಸ್ಟ್ ಇರ್ತಾರೆ ಹೈಫೈ ಜೀವನನ ಇಷ್ಟಪಡೋರು ಲಕ್ಸುರಿ ಲೈಫ್ ಅನ್ನ ಲೀಡ್ ಮಾಡಬೇಕು ಅಂತ ನಿನ್ನಂತ ಶ್ರೀಮಂತ ಹುಡುಗನ ಹುಡುಕಿ ಪ್ರೀತಿ ಪ್ರೇಮ ಅನ್ನೋ ಬಲೆಗೆ ಸಿಕ್ಕಿ ಮದುವೆಯನ್ನು ನಾಟಕ ಆಡ್ತಾರೆ ಜೀವನದಲ್ಲಿ ತಾವು ಬಯಸಿದ್ದಲ್ಲ ಸಿಕ್ಕರೆ ನಿನ್ನ ಜೊತೆ ಸಂಸಾರ ಮಾಡ್ತಾರೆ ಇಲ್ಲ ಅಂದ್ರೆ ಸ್ವಲ್ಪ ದಿವಸದಲ್ಲೇ ನಿನಗೆ ಡಿವೋರ್ಸ್ ಕೊಟ್ಟು ತಮ್ಮ ಲೈಫ್ ಅನ್ನ ತಾವು ಸೆಟಲ್ ಮಾಡ್ಕೊಂಡು ಬಿಡ್ತಾರೆ ನಿನಗೆ ಇದೆಲ್ಲ ಅರ್ಥ ಆಗೋಲ್ಲ ಮುಗ್ಧ ನೀನು ನಾನು ದೊಡ್ಡ ಶ್ರೀಮಂತರ ಮನೆ ಹುಡುಗ ಅಂತ ಅವಳಿಗೆ ಗೊತ್ತಿರಲಿಲ್ಲ ಡ್ಯಾಡಿ ಅವಳ ಪ್ರೀತಿನ ಪಡೆಯೋಕ್ಕೋಸ್ಕರ ನಾನು ಬಡೂರ್ ಮನೆ ಹುಡುಗ ಅಂತ ಅವಳತ್ರ ಸುಳ್ಳು ಹೇಳಿದ್ದೆ ಅವಳು ಅದನ್ನ ನಂಬಿ ನನ್ನ ಪ್ರೀತಿಸಿದ್ಲು ಅಂದ್ರೆ ನೀನು ನಿನ್ನ ಪ್ರೀತಿನ ನಿಜವಾದ ಪ್ರೀತಿ ಪವಿತ್ರವಾದ ಪ್ರೀತಿ ಪ್ರಾಮಾಣಿಕವಾದ ಪ್ರೀತಿ ಅಂತ ಹೇಳ್ತಾ ಇದೀಯಾ ನಾನು ಹೇಳ್ತಾ ಇಲ್ಲ ಡ್ಯಾಡಿ ಮಾಡ್ತಾ ಇದ್ದೀನಿ ನಾನು ನನ್ನ ತಂಗಿ ಕೊಟ್ಟಿರೋ ಮಾತು ಮುಖ್ಯ ಅವಳ ಮಗಳ ಜೀವನ ಮುಖ್ಯ ರಾಶಿ ನಾನು ನಿನ್ನನ್ನು ಕೊಟ್ಟು ಮದುವೆ ಮಾಡ್ತೀನಿ ಅನ್ನೋ ವಿಚಾರದಲ್ಲಿ ಯಾವ ಬದಲಾವಣೆನೂ ಇಲ್ಲ ಹಾಗೆ ರಾಶಿ ಈ ಮನೆ ಸೊಸೆಯಾಗಿ ಬರ್ತಾಳೆ ಅಂತ ಕೂಡ ಅಷ್ಟೇ ಖಚಿತ ಅದಕ್ಕೆ ನಾನು ನಿರ್ಧಾರಕ್ಕೆ ಬಂದಿದೆ ನೀನು ಆ ಹುಡುಗಿನ ಮರೆತು ಬಿಡು ಅವಳಿ ಹೇಳು ನನಗೆ ನನ್ನ ತಂದೆ ಮುಖ್ಯ ಅವರ ಕನಸುಗಳು ಮುಖ್ಯ ಅದನ್ನ ನಾನು ಈಡೇರಿಸಬೇಕು ಅಂತ ನಾವಿಬ್ರು ಒಳ್ಳೆ ಸ್ನೇಹಿತರಾಗಿರೋಣ ಅಂತ ಕನ್ವಿನ್ಸ್ ಮಾಡು ನಿನಗೆ ಕಷ್ಟ ಆದ್ರೆ ಅವಳ ಮನೆ ಕರ್ಕೊಂಡು ಬಾ ನಾನು ಕನ್ವಿನ್ಸ್ ಮಾಡ್ತೀನಿ ಅವಳಿಗೆ ಬೇಕಾದ ಸಹಾಯನೆಲ್ಲ ಮಾಡೋಣ ಒಳ್ಳೆ ಭವಿಷ್ಯ ರೂಪಿಸೋಣ ಹಿಂದೆ ನಡೆದದ್ದೆಲ್ಲ ಒಂದು ಕೆಟ್ಟ ಕನಸು ಅಂತ ಮರೆತುಬಿಟ್ಟು ರಾಶಿಯನ್ನು ಮದುವೆಯಾಗಿ ಹೊಸ ಜೀವನ ಆರಂಭ ಮಾಡು ರಾಶಿಯನ್ನು ಮದುವೆಯಾಗಿ ಹೊಸ ಜೀವನ ಆರಂಭ ಮಾಡು ಬಾ ಅದು ಸಾಧ್ಯ ಇಲ್ಲ ಡ್ಯಾಡಿ ಯಾಕೆ ಸಾಧ್ಯ ಇಲ್ಲ ನಾನು ಆಲ್ರೆಡಿ ಆ ಹುಡುಗಿ ಕುತ್ತಿಗೆಗೆ ತಾಳಿ ಕಟ್ಬಿಟ್ಟಿದ್ದೀನಿ ಡ್ಯಾಡಿ